ಬನ್ನಿ ಕರಾವಳಿ ಭಾಗಕ್ಕೆ ಹೋಗೋಣ. ಉಡುಪಿಯಲ್ಲಿ ಇವತ್ತು ಕೂಡ ಕಾಲೇಜಿಗೆ ಬಂದಿಲ್ಲ ಆರು ಜನ ವಿದ್ಯಾರ್ಥಿನಿಯರು. ಅವ್ರು ಬರಲ್ಲ ಕನ್ಫರ್ಮ್ಡ್. ಅದು ನಾಲ್ಕನೇ ದಿವಸ ಕಾಲೇಜಿಗೆ ಬಂದಿಲ್ಲ ಉಡುಪಿಯ ವಿದ್ಯಾರ್ಥಿನಿಯರು ಆರು ಜನ. ಯಾರು ಕಟಕಟೆ ಮೆಟ್ಟತ್ತಿದ್ದಾರೆ? ಕೋರ್ಟ್ ತೀರ್ಪು ಬರೋ ತನಕ ಬಹುಶಃ ಈ ಮಕ್ಕಳು ಶಾಲೆಗೆ ಬರೋದು ಡೌಟ್. ಬ್ರೇಕಿಂಗ್ ನ್ಯೂಸ್. ವಿದ್ಯಾರ್ಥಿನಿಯರು ಬೇರೆ ಬೇರೆ ಕಾಲೇಜುಗಳಲ್ಲಿ ವಿದ್ಯಾರ್ಥಿನಿ ಬರ್ತಿದ್ದಾರೆ. ಜಿ ಶಂಕರ್ ಸರ್ಕಾರಿ ಮಹಿಳಾ ಪದವಿ ಕಾಲೇಜಿನ 25 ವಿದ್ಯಾರ್ಥಿನಿಯರು ಬಂದಿದ್ದಾರೆ. ಕಲ್ಯಾಣಪುರ ಮಿಲಾಗ್ರೀಸ್ ಕಾಲೇಜಿನ 10 ಮುಸ್ಲಿಂ ವಿದ್ಯಾರ್ಥಿನಿಯರು ಬಂದಿಲ್ಲ. ಅಲ್ಲಿ ಮನೆಯಿಂದಲೇ ಆನ್ಲೈನ್ ಕ್ಲಾಸ್ ಅವರಿಗೆಲ್ಲ ಕಾಲೇಜ್ ಹತ್ರ ಪೊಲೀಸ್ ಭದ್ರತೆ ಕೊಟ್ಟಿದ್ದಾರೆ. ಇದು ಕರಾವಳಿ ಭಾಗದ ಅಪ್ಡೇಟ್ಸ್. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ ಪರೀಕ್ಷಿತ್ ಸೇಟ್ ಲೈವ್ ಜಾಯ್ನ್ ಆಗ್ತಿದ್ದಾರೆ ಉಡುಪಿ ಭಾಗದಿಂದ. ಗುಡ್ ಮಾರ್ನಿಂಗ್ ಪರೀಕ್ಷಿತ್ ಸೇಟ್. ದಿನ ಕಳೀತಾ ಇದೆ. ಉಡುಪಿ ಭಾಗ ಸೈಲೆಂಟ್ ಆಗಿ ಶಾಂತ ರೀತಿಯಿಂದ ಇದೆಯೋ ಅಥವಾ ಇನ್ನೂ ಕೂಡ ಬೂದಿ ಮುಚ್ಚಿದ ಕೆಂಡ ಒಂದಷ್ಟು ಕೇರ್ ತಗೋಬೇಕು ಅಂತ ಅನಿಸ್ತಾ ಇದೆಯೋ? ಹೇಗಿದೆ ಪರಿಸ್ಥಿತಿ ಇವತ್ತು? ಇವತ್ತಿನ ಮಟ್ಟಿಗೆ ಮೇಲ್ನೋಟಕ್ಕೆ ಏನು ಶಾಂತವಾಗಿ ಕಂಡರೂ ಕೂಡ ಒಂದು ರೀತಿಯ ಬೂದಿ ಮೆಚ್ಚದ ಕಂಡದಂತಲೇ ಇದೆ. ಯಾಕಂದರೆ ಹಲವು ಕಾಲೇಜಿನಲ್ಲಿ ಇವತ್ತು ಪರೀಕ್ಷೆ ಇರುವಂಥ ತರಗತಿಗಳಿಗೆ ಮಾತ್ರ ಅವಕಾಶ ಕೊಡ್ತಾ ಇರುವಂಥದ್ದು. ಹಾಗಾಗಿ ಹಲವು ವಿದ್ಯಾರ್ಥಿಗಳು ಇವತ್ತು ರಜೆ ಹಿನ್ನೆಲೆಯಲ್ಲಿ ಕಾಲೇಜಿಗೆ ಬಂದಿಲ್ಲ. ಇನ್ನೂ ಮುಂದಿನ ದಿನಗಳಲ್ಲಿ ಪರೀಕ್ಷೆ ಇರುವ ಸಮಯದಲ್ಲಿ ತರಗತಿಗೆ ಬಂದಲ್ಲಿ ಅವರು ಮತ್ತೆ ಪರೀಕ್ಷೆಯನ್ನು ಬಹಿಷ್ಕರಿಸಿ ಪ್ರತಿಭಟನೆ ಸಾಧಿಸುತ್ತಿದೆ. ಯಾಕಂದರೆ ನಿನ್ನೆ ಪರೀಕ್ಷೆಗಳಿತ್ತು ಪದವಿ ವಿದ್ಯಾರ್ಥಿಗಳಿಗೆ. ಅವರು ಪರೀಕ್ಷೆಯನ್ನು ಬಹಿಷ್ಕರಿಸಿ, ಯಾಕಂದರೆ ಪ್ರಾಂಶುಪಾಲರು ಎಷ್ಟೇ ಮನವಿ ಮಾಡಿದರು ಪ್ರತ್ಯೇಕ ಕೋಣೆಯಲ್ಲಿ ನಿಮಗೆ ಹಿಜಾಬ್ ಹಾಕಿ ಪರೀಕ್ಷೆ ಬರೀರಿ ಅಥವಾ ಮತ್ತೆ ಎಲ್ಲರೊಟ್ಟಿಗೆ ಹಿಜಾಬ್ ಹಾಕಿ ಪರೀಕ್ಷೆ ಬರೆಯೋಗಿಲ್ಲ, ಹೈಕೋರ್ಟ್ನ ಆದೇಶ ಇದೆ ಅಂತ ಎಷ್ಟೇ ಹೇಳಿದ್ರು ಕೂಡ ಅವರು ಪರೀಕ್ಷೆಯನ್ನು ಬಹಿಷ್ಕರಿಸಿ ಏನು ಕಾಲೇಜಿನ ಹೊರಗೆ ಕೂತ್ಕೊಂಡು ಪ್ರತಿಭಟನೆ ಮಾಡಿದರು. ಅದಕ್ಕೆ ಇನ್ನಷ್ಟು ಮುಸ್ಲಿಂ ವಿದ್ಯಾರ್ಥಿಗಳು ಸಾಥ್ ಕೊಟ್ಟಿದ್ರು. ಆದರೆ ಇವತ್ತು ಆ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಇರೋದಿನಲ್ಲಿ ಇವತ್ತು ಯಾರು ಬಂದಿಲ್ಲ. ಹಾಗಾಗಿ ಸದ್ಯಕ್ಕೆ ಎಲ್ಲೂ ಪ್ರತಿಭಟನೆಗಳು ಮತ್ತು ಯಾವುದೇ ಘೋಷಣೆಗಳು ನಡೀತಾ ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅಂದರೆ ಮುಂದಿನ ಇನ್ನೆರಡು ದಿನಗಳಲ್ಲಿ ಮತ್ತೆ ಇನ್ನಷ್ಟು ಕಾಲೇಜಿನಲ್ಲಿ ಪ್ರತಿಭಟನೆಗಳು ಸಾಧ್ಯತೆ ದಟ್ಟವಾಗಿದೆ. ಯಾಕಂದರೆ ಇವತ್ತು ಪರೀಕ್ಷೆ ಬರುವ ವಿದ್ಯಾರ್ಥಿಗಳಿಗೆ ಕೆಲವು ಖಾಸಗಿ ಕಾಲೇಜಿನಲ್ಲಿ ಇಂತಹ ಪ್ರತಿಭಟನೆಗಳ ಅವಕಾಶ ಇಲ್ಲ. ಯಾಕಂದರೆ ಪೊಲೀಸ್ ಬಿಗಿ ಭದ್ರತೆಯನ್ನು ಮಾಡಲಾಗಿದೆ. ಹಾಗಾಗಿ ಯಾವುದೇ ವಿದ್ಯಾರ್ಥಿಗಳಿಗೆ ಇಂತಹ ಹಕ್ಕನ್ನು ಕೇಳುವಂತಹ ಯಾವುದೇ ಸನ್ನಿವೇಶಗಳಿಲ್ಲ. ಮತ್ತು ಇಂದಿನ ನಡೆದ ಮಲಗ್ರೀಸ್ ಕಾಲೇಜಿನಲ್ಲಿ ಕೂಡ ನಡೆದಿತ್ತು ಏನು ಹೊರಗೆ ಹೋಗಿ ಅನ್ನುವಂತ ಮನವಿಯನ್ನ ಮಾಡಿದ್ರು. ಹಾಗಾಗಿ ಹೊರಗೆ ಬಂದು ಅವರು ಒಂದು ರೀತಿಯ ಪ್ರತಿಭಟನೆ ರೀತಿಯಲ್ಲಿ ಒಂದು ಹಕ್ಕೊತ್ತಾಯವನ್ನು ಮಾಡಿದ್ರು. ಆದ್ರೆ ಇವತ್ತು ಆ ವಿದ್ಯಾರ್ಥಿಗೆ ಪರೀಕ್ಷೆ ಇರೋದ ಹಿನ್ನೆಲೆಯಲ್ಲಿ ಅವರು ಇವತ್ತು ಮನೆಯಲ್ಲೇ ಕೂತ್ಕೊಂಡಿದ್ದಾರೆ. ಸೊ ಮುಂದಿನ ಇನ್ನು ಮುಂದಿನ ದಿನಗಳ ಪರೀಕ್ಷೆ ಬಂದಲ್ಲಿ ಅವರು ಮತ್ತೆ ಪರೀಕ್ಷೆಯನ್ನು ಬಹಿಷ್ಕರಿಸಿ ಪ್ರತಿಭಟನೆ ಮಾಡಲಿದ್ದಾರೆ. ಹರೀಶ್, ಥ್ಯಾಂಕ್ ಯು ಸೋ ಮಚ್ ಪರೀಕ್ಷೆ ಸರ್. ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ಇನ್ನು ಶಿವಮೊಗ್ಗ